ನಮಸ್ಕಾರ ವೀಕ್ಷಕರೇ, ಧನುರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ಮೊದಲ ಸಲ ಬರ್ತಾ ಇದ್ದೀರಾ ಅಂದರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪ ಅಂದರೆ, ಧನುರಾಶಿಯವರಿಗೋಸ್ಕರ ಫೆಬ್ರವರಿ ತಿಂಗಳಿಗೋಸ್ಕರ ಒಂದು 5 ಪ್ರಮುಖವಾದ ವಿಚಾರಗಳು, ಅದರಲ್ಲಿ 3 ಎಚ್ಚರಿಕೆಗಳು, 2 ಶುಭ ವಿಚಾರಗಳನ್ನು ನಾನು ತಗೊಂಡಿದ್ದೇನೆ. ಸೊ ಪ್ರತಿಯೊಂದು ಧನುರಾಶಿಯವರಿಗೂ ವಿಡಿಯೋ ರೀಚ್ ಆಗಬೇಕಾದ್ರಿಂದ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಬಹಳ ಪ್ರಮುಖವಾದಂತಹ ವಿಡಿಯೋ ಧನುರಾಶಿಯವರಿಗೆ. ಸೊ ಮೊದಲನೇ ಎಚ್ಚರಿಕೆ ಧನುರಾಶಿಯವರಿಗೋಸ್ಕರ ಫೆಬ್ರವರಿ ತಿಂಗಳಿಗೋಸ್ಕರ ಏನಪ್ಪ ಅಂತಂದರೆ, ರವಿ ಸಂಚಾರ, ಶನಿ ಸಂಚಾರ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಆಗ್ತಾ ಇರತಕ್ಕಂಥದ್ದು ರವಿ ಶನಿಯ ಸಂಯೋಗ. ಸೊ ಇಲ್ಲಿ ಏನು ತೋರಿಸ್ತಾ ಇದೆಯಪ್ಪ ಅಂತಂದರೆ, ನೀವು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ನೀಡಬೇಕು. ಧನುರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಲೇಬೇಕು ಅಂತ ಕಂಡು ಬರ್ತಾ ಇದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ, ನಿಮಗೆ ಅಂದರೆ ಇದರ ಸಾಮಾನ್ಯವಾದ ಅರ್ಥ ಏನಂದರೆ, ನೀವು ಆರೋಗ್ಯದ ಕಡೆ ಗಮನ ಕಡಿಮೆ ಮಾಡ್ತಾ ಇರ್ತೀರಾ, ಮಾಡ್ತೀರಾ, ಅದರಿಂದ ಅನಾರೋಗ್ಯ ಜಾಸ್ತಿ ಆಗ್ತದೆ ಅಂತ. ಈಗ ಇಂಥದ್ದೇ ಅನಾರೋಗ್ಯ ಅಂತ ಹೇಳಲಿಕ್ಕಾಗೋದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅನಾರೋಗ್ಯಗಳು. ಈಗ ನೋಡಿ, ಈಗ ಮೊದಲೇ ಕರೋನಾ 3ನೇ ಅಲೆ ಅದು ಇದು ಅಂದ್ಕೊಂಡು ಮತ್ತೆ ಎಲ್ಲ ಕಡೆ ಜಾಸ್ತಿ ಆಗ್ತಾ ಇರತಕ್ಕಂಥದ್ದು, ಮತ್ತೆ ಸ್ವಾಭಾವಿಕವಾಗಿ ಕಡಿಮೆ ಆಗ್ತಕ್ಕಂಥದ್ದು, ಇದೆಲ್ಲ ಸಹಜ ಸ್ವಾಭಾವಿಕ. ನಾವು ಇಂಥ ಟೈಮ್ನಲ್ಲಿ ಏನು ಮಾಡಬೇಕು, ನಮ್ಮ ಗ್ರಹಚಾರ ಚೆನ್ನಾಗಿಲ್ಲ ನಾವಂದ ನಾವು ಭಾಳ ಕೇರ್ಫುಲ್ಲಾಗಿರಬೇಕು. ಗ್ರಹಚಾರ ಚೆನ್ನಾಗಿಲ್ಲದ ಅನ್ನೇ ಮೊದಲು ಸಮಸ್ಯೆ ಆಗ್ತಕ್ಕಂಥದ್ದು. ಸೊ ಆದ್ದರಿಂದ ಯಾವುದೇ ವಿಧದ ಅನಾರೋಗ್ಯ ಇರಲಿ, ದಯವಿಟ್ಟು ನೀವು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ವಹಿಸಿ. ನಾನು ಹೇಳಿದೆ, ಹ್ಞೂ ಹೇಳಿದ್ರೆ ಸಹ ಮರ್ತುಬಿಟ್ಟೆ, ಏನು ಗಮನ ವಹಿಸಬೇಕು, ಸರಿಯಾಗಿ ನಿದ್ರೆ ಮಾಡ್ತಕ್ಕಂಥದ್ದು. ಇಂತಿಷ್ಟು ಗಂಟೆಗೆ ಮಲಗುತ್ತೀನಿ ಅಂದರೆ ಅಂತಿಷ್ಟು ಗಂಟೆಗೆ ಮಲಗಿಬಿಡಬೇಕು. ಸುಮ್ಮನೆ ರಾತ್ರಿ ಎಲ್ಲ 12 ಗಂಟೆ ರಾತ್ರಿವರೆಗೆ ಎಲ್ಲ ಮೊಬೈಲ್ ಆಡಿಸ್ಕೊಂಡು ಕೂತ್ಕೊಂಡು ನೋಡ್ಕೊಂಡಿದ್ದ, ಬೆಳಗ್ಗೆ 10 ಗಂಟೆ ಆದರೆ ಎದ್ದೇಳಿ, 9 ಗಂಟೆ ಆದರೆ ಎದ್ದೇಳಿ, ಈ ಥರೆಲ್ಲ ಮಾಡಬಾರ್ದು. ಕರೆಕ್ಟ್ ಟೈಮಿಗೆ ನಿದ್ರೆ, ಕರೆಕ್ಟ್ ಟೈಮಿಗೆ ಊಟ, 1 ಗಂಟೆ ಊಟ, 1:30 ಊಟ ಅಂದರೆ 1:30 ಊಟ ಮಾಡಿಬಿಡ್ಬೇಕು, ಅದೇನು ಬೇಕಾದ್ರಾಗಲಿ. ಆಮೇಲೆ ಮಾಡೋಣ ಬಿಡು, 2 ಗಂಟೆಗೆ 3 ಗಂಟೆಗೆ ಎಷ್ಟು ಗಂಟೆಗೂ ಊಟ ಮಾಡ್ದ. ಆಮೇಲೆ ಗೊತ್ತು, ಯಾವ ಈ ಪದಾರ್ಥಗಳನ್ನು ಊಟ ಮಾಡಿದ್ರೆ ನಿಮಗೆ ಆರೋಗ್ಯ ಹಾಳಾಗ್ತದೆ ಅಂತ ಗೊತ್ತಿದ್ದು ಮತ್ತು ಅದೇ ಪದಾರ್ಥಗಳನ್ನು ಊಟ ಮಾಡುವಂಥದ್ದು. ಸೊ ಈ ಸಲ ನಿಮ್ಮ ಈ ತರಹ ನಿಮ್ಮ ಆರೋಗ್ಯವನ್ನು ನೀವೇ ಹಾಳು ಮಾಡ್ಕೊಳ್ತಕ್ಕಂಥದ್ದು. ಹಗಲಲ್ಲಿ ಮಲಗುವಂಥದ್ದು, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ತಿನ್ನಬಾರ್ದು, ಗೊತ್ತಿದೆ ಆರೋಗ್ಯ ಸರಿಯಿಲ್ಲ, ಎಲ್ಲ ಕಡೆ ಚಳಿ ಬೀಳ್ತಾ ಇದೆ, ಹಾಗೋ ಸರಿ ಇಲ್ಲ, ಬೇಕು ಅಂತ ಕರಿದ ಪದಾರ್ಥಗಳನ್ನೇ ತಿನ್ನೋದು, ರುಚಿ ಬಾಯಿ ರುಚಿಗೆ ಇಂಪಾರ್ಟೆನ್ಸ್ ಕೊಡೋದು. ಸೊ ಈ ಥರ ನಿಮ್ಮ ಆರೋಗ್ಯವನ್ನು ನೀವೇ ಹಾಳು ಮಾಡ್ಕೊಳ್ತೀರಾ ಅಂತ ಕಂಡು ಬರ್ತಾ ಇದೆ. ದಯವಿಟ್ಟು ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕಡ್ಡಾಯವಾಗಿ ಕೊಡಲೇಬೇಕು ನೀವು. ಜೊತೆಗೆ ನಾವು 1ನೇ ತಾರೀಕು ಅಮಾವಾಸ್ಯ ಧನುರಾಶಿಯವ್ರಿಗೋಸ್ಕರ, ಫೆಬ್ರವರಿ 1ನೇ ತಾರೀಕು ಅಮಾವಾಸ್ಯ ಧನುರಾಶಿಯವ್ರಿಗೋಸ್ಕರ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಧನುರಾಶಿ ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸ್ಕ್ರೀನ್ ಮಾಡಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಮಹಾಮೃತ್ಯುಂಜಯ ಹೋಮ ಆಗಲಿದೆ, ಲೈವಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ತೀರಾಗೋ ಪ್ರಸಾದ. ನಿಮಗೆ ಹೋಮದ ಭಸ್ಮ ನಿಮಗೆ ಬರ್ತದೆ, ಡೈಲಿ ಹಣೆಗೆ ಹಚ್ಕೊಳ್ಳಿ ಹೋಮದ ಭಸ್ಮ, ಒಳ್ಳೆಯದಾಗಲಿ. 2ನೇ ಎಚ್ಚರಿಕೆ ಧನುರಾಶಿಯವರಿಗೆ ಫೆಬ್ರವರಿಗೋಸ್ಕರ ಏನಪ್ಪ ಅಂತಂದರೆ, ಈ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ದೃಷ್ಟಿದೋಷ ಜಾಸ್ತಿ ಆಗ್ತದೆ, ಕೇತು ಪ್ರಭಾವದಿಂದ ದೃಷ್ಟಿದೋಷ ಜಾಸ್ತಿ ಆಗ್ತದೆ ಅಂತ ಕಂಡು ಬರ್ತಾ ಇದೆ. ಇಲ್ಲಿ ಕೇತು ಪ್ರಭಾವ, ವ್ಯಯಾಧಿಪತಿಯ ಕುಜನ ಪ್ರಭಾವ, ಷಷ್ಠ್ಯದಲ್ಲಿರ್ತಕ್ಕಂಥ ರಾಹುವಿನ ಪ್ರಭಾವ, ಷಷ್ಠ್ಯಾಧಿಪತಿಯಾದಂಥ ಶುಕ್ರನ ಪ್ರಭಾವ, ಸುಮಾರು 3-4 ಗ್ರಹಗಳ ಒಂದು ಪ್ರಭಾವದಿಂದಾಗಿ ಧನುರಾಶಿಯವರಿಗೆ ಈ ಫೆಬ್ರವರಿ ತಿಂಗಳಲ್ಲಿ ಸ್ವಲ್ಪ ದೃಷ್ಟಿದೋಷ ಜಾಸ್ತಿಯಾಗಿ ಸಿಕ್ಕಾಪಟ್ಟೆ ಖರ್ಚು ಜಾಸ್ತಿ ಆಗುತ್ತೆ. ಖರ್ಚಿನ ಕಡೆಗೆ ನೀವು ಗಮನನೇ ಕೊಡಲ್ಲ ಅಂತ, ಎಷ್ಟು ಖರ್ಚಾಗ್ತಾ ಇದೆ ಅಂತ ಗಮನ ಕೊಡದೆ, ಅಲ್ಲೊಂದು ದುಡ್ಡಿದೆ ಕೊಡು, ಇಲ್ಲಿ ಖರ್ಚು ಮಾಡು, ಅಲ್ಲಿ ಕೊಡು, ಇಲ್ಲಿ ಕೊಡು, ಇಲ್ಲಿ ಕೊಡು, ಅಲ್ಲಿ ಕೊಡು, ಎಲ್ಲ ಕಡೆ ಕೊಡ್ತಾ ಇರ್ತೀರ, ನಿಮ್ಮ ಮೂಲದಲ್ಲಿರ್ತಕ್ಕಂಥ ಧನ ಹಿಂಗೆ ಕ್ಷೀಣಿಸ್ತಾ ಬರ್ತಾ ಇದೆ ಅನ್ನೋದರರ್ಥ ನಿಮ್ಮ ಗಮನವೇ ಇರೋದಿಲ್ಲ. ಓಹೋ, ನಾನು ಇಷ್ಟು ಸೇವ್ ಮಾಡಿ ಇಟ್ಕೊಂಡಿದ್ದೆ, ಇದೆಲ್ಲ ಖಾಲಿ ಆಗ್ತಾ ಇದೆ, ಓ ಇನ್ನಿಷ್ಟು ಕಡೆ ಸಾಲ ಆಗ್ತಾ ಇದೆ, ಇದೆಲ್ಲ ಯೋಚನೆ ಮಾಡಲ್ಲ, ಅರ್ರಾವೆರಿ ಖರ್ಚು ಮಾಡ್ತೀರಾ ಅಂತ ಕಂಡು ಬರ್ತಾ ಇದೆ. ತುಂಬ ದೃಷ್ಟಿದೋಷ, ಈ ದೃಷ್ಟಿದೋಷ ಜಾಸ್ತಿ ಆಗಿ ಸ್ವಲ್ಪ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ನಾವು ಅದಕ್ಕೋಸ್ಕರ ಈ ದೃಷ್ಟಿದೋಷ, ಮಾಟಮಂತ್ರ, ಈ ನೆಗೆಟಿವಿಟಿ ಎನರ್ಜಿಗಳು, ಈ ಥರ ಯಾವುದೇ ಬಾಧೆಗಳು ನಿಮ್ಮನ್ನು ಕಾಡಬಾರ್ದು, ನಿಮ್ಮ ಮನೆಯೊಳಗೆ ಬರಬಾರ್ದು ಅನ್ನುವಂತಹ ದೃಷ್ಟಿಯಿಂದಲೇ ಅಮಾವಾಸ್ಯೆ ಪರ್ವಕಾಲದ ದಿವಸ ನಾವು 1ನೇ ತಾರೀಕು
ತಾರೀಕು ಫೆಬ್ರವರಿ 1ನೇ ತಾರೀಕು ಧನುರಾಶಿಯವರಿಗೋಸ್ಕರ ಶತ್ರು ನಿಗ್ರಹ ವಾರಾಗಿ ಹೋಮವನ್ನು ಮಾಡ್ತಾ ಇದ್ದೇವೆ. ಷಷ್ಠ್ಯಾಧಿಪತಿಯ ಒಂದು ಸಂಚಾರ, ಶುಕ್ರನ ಸಂಚಾರ ಬಹಳ ಗಂಭೀರವಾಗಿದೆ ಈ ಬಾರಿ ನಿಮಗೆ. ಸೊ ಶತ್ರುಬಾಧೆಗಳು, ದೃಷ್ಟಿದೋಷಗಳು, ಮಾಟಮಂತ್ರಗಳು ತಟ್ಟಬಾರದು. ಅದರಿಂದ ಅಘೋರಾಸ್ತ್ರ ಹೋಮ, ಏನೋ ಶತ್ರು ನಿಗ್ರಹ ವಾರಾಗಿ ಹೋಮ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ವಾಸ್ತುದೋಷಗಳಿದ್ದರೆ ಆ ವಾಸ್ತುದೋಷವು ನಿವಾರಣೆ ಆಗಬೇಕು. ಮಹಾವಾಸ್ತು ಹೋಮ, ಈ ಎಲ್ಲ ವಿಶೇಷವಾದಂಥ ಹೋಮಗಳನ್ನು ಮಾಡಿ ಈ ಬಾರಿ ವಿಶೇಷವಾಗಿ ಅಷ್ಟದಿಗ್ಬಂಧನ ಮಹಾವಾಸ್ತು ಯಂತ್ರವನ್ನೇ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಎಲ್ಲ ವಿಶೇಷವಾದ ದ್ರವ್ಯಗಳು ಇದರಲ್ಲಿದೆ. ಈ ಎಲ್ಲ ದ್ರವ್ಯಗಳನ್ನು ಈ ಎಲ್ಲ ಹೋಮಗಳಲ್ಲಿ, ಅಘೋರಾಸ್ತ್ರ ಹೋಮ, ಮಹಾವಾಸ್ತು ಹೋಮ, ಶತ್ರು ನಿಗ್ರಹ ವಾರಾಗಿ ಹೋಮ, ಈ ಎಲ್ಲ ಹೋಮಗಳಲ್ಲಿ ಇದನ್ನು ಅಭಿಮಂತ್ರಣೆ ಮಾಡಿ, ಎನರ್ಜೈಸ್ ಮಾಡಿ, ಅಷ್ಟದಿಗ್ಬಂಧನ ದಿಗ್ಬಂಧನ ಮಹಾಯಂತ್ರಗಳನ್ನು, ವಾಸ್ತುಯಂತ್ರ ಇದು, ವಾಸ್ತುಯಂತ್ರ ಇದು, ಈ ಮಹಾವಾಸ್ತು ಯಂತ್ರವನ್ನು ಅಭಿಮಂತ್ರಣೆ ಮಾಡಿ, ಪೂಜೆ ಮಾಡಿ, ಎನರ್ಜೈಸ್ ಮಾಡಿ ನಾವು ನಿಮಗೆ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾ ಇದ್ದೇವೆ. ಇದನ್ನು ಏನು ಮಾಡಬೇಕು, ನಿಮ್ಮ ಮನೆಯ ಪ್ರಧಾನ ವಾಸ್ತು ಬಾಗಿಲಲ್ಲಿ ಇದನ್ನು ಹಾಕ್ಬಿಟ್ರೆ ಸಾಕು, ತೂಗಾಕ್ಬಿಟ್ರೆ ಆಯಿತು, ಒಳಗಡೆ ನೇತಾಕೋ ಥರನೇ ಇದೆ ಇದು, ಆಯಿತಾ. ಅದ್ರ ಜೊತೆಗೆ ಇಲ್ಲ ಅಂತಂದರೆ ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಳ್ಬೋದು. ನೆಗೆಟಿವ್ ಎನರ್ಜೀಸ್ ಯಾವುದು ಬರಬಾರ್ದು. ನಿಮ್ಮ ಮನೆಯ ವಾಸ್ತು ದೋಷಗಳು ಪರಿಹಾರವಾಗಬೇಕು. ಶತ್ರುಬಾಧೆ, ದೃಷ್ಟಿದೋಷ, ಮಾಟಮಂತ್ರ ಇದ್ದಿದ್ದೇನಿದ್ರು ಸಹ ಅದು ಪರಿಹಾರವಾಗಬೇಕು ಅಂತ. ಸೊ ಇಂತಹ ಒಂದು ವಿಶೇಷವಾದ ಹೋಮಗಳನ್ನು ಮಾಡಿ ಇದ್ರ ಜೊತೆಗೆ ಎಲ್ಲ ಹೋಮದ ಭಸ್ಮ, ಆ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ವಾಸ್ತು ಬಾಗಿಲಿಗೂ ಸಹ ಈ ಹೋಮದ ಭಸ್ಮವನ್ನು ಒಂಚೂರು ನೀರಿನಲ್ಲಿ ಪೇಸ್ಟ್ ಥರ ಮಾಡಿ ಅದನ್ನು ಹಚ್ಚಿ ಖಂಡಿತವಾಗಿ ದೋಷಗಳೆಲ್ಲ ಪರಿಹಾರವಾಗಲಿ. ವಾಸ್ತು ದೋಷ ಏನೇ ಇದ್ದರೂ ಪರಿಹಾರ ಆಗಲಿ ಅನ್ನತಕ್ಕಂಥದ್ದು ನನ್ನ ಉದ್ದೇಶ. ಸಂಕಲ್ಪ ಸೇವೆಗೆ ಸೋಡೋರು ಸ್ಕ್ರೀನ್ ಮಾಡಿರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ಧನುರಾಶಿ ಎಂಬ ನಿಮ್ಮ ರಾಶಿಯಾಗಿ ನಿಮ್ಮ ವಿಳಾಸವನ್ನು ಬೇಗ ವಾಟ್ಸಪ್ ಮಾಡಿ. ಲೈವಲ್ಲಿ ನಿಮ್ಮ ಹೆಸರು 1ನೇ ತಾರೀಕು ಬೆಳಗ್ಗೆ ಅಮಾವಾಸ್ಯ ದಿನ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡಲಾಗುತ್ತದೆ. ಇಡೀ ಹೋಮ ನೀವು ಲೈವ್ ನೋಡ್ತೀರಾ, ಹಾಗೂ ಪ್ರಸಾದ ನಿಮಗೆ ಪೋಸ್ಟ್ ಮೂಲಕ ಬೇಗ ಬಂದು ತಲುಪಲಿದೆ. ಇನ್ನು 3ನೇ ಎಚ್ಚರಿಕೆ ಧನುರಾಶಿಯವರಿಗೋಸ್ಕರ ಈ ಫೆಬ್ರವರಿ ತಿಂಗಳಿಗೋಸ್ಕರ ಏನಪ್ಪ ಅಂತಂದರೆ, ಎಲೆಕ್ಟ್ರಿಕಲ್ ವಸ್ತುಗಳ ಬಗ್ಗೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಬೆಂಕಿ ಅವಘಡ ಸಂಭವಿಸುವ ಸಾಧ್ಯತೆ ಇದೆ, ನಿರ್ಲಕ್ಷ್ಯ ಮಾಡಬೇಡಿ ಧನುರಾಶಿಯವರು ಅಂತ. ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಸಡನ್ನಾಗಿ ಸರ್ ಅದೊಂದೇನೋ ಟಿ ವಿ ಸುಟ್ಟೋಯ್ತು, ಫ್ರಿಜ್ ಸುಟ್ಟೋಯ್ತು, ಮತ್ತೊಂದು ಸುಟ್ಟೋಯ್ತು, ಇನ್ನೊಂದು ಸುಟ್ಟೋಯ್ತು, ಎಲೆಕ್ಟ್ರಿಕ್ ವಸ್ತುಗಳು. ಏನು ನಮ್ಗೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ನಾವು ಮೊಬೈಲು ಅಂತ ಮಾಡಿ ಮೊಬೈಲ್ನ ಜೇಬಲ್ಲಿ ಹಾಕ್ಕೊಂಡಿರ್ತೀವಿ. ಸೊ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸೊ ರಾತ್ರಿ ತಲೆ ಹತ್ರ ತಲೆ ದಿಂಬ ಕೆಳಗಡೆ ಮೊಬೈಲ್ನ ಚಾರ್ಜ್ಗೆ ಹಾಕ್ಕೊಂಡು ಮಲ್ಕೊಳ್ಳೋದು ಇಂಥದ್ದೆಲ್ಲ ಮಾಡಬೇಡಿ. ಅದೇ ಥರ ಆದಷ್ಟು ಸುರಕ್ಷಿತವಾಗಿರ್ಲಿಕ್ಕೆ ನೋಡಿ. ಎಂಥ ಶ್ರೇಷ್ಠವಾದ ಕಂಪ್ನಿ ಮೊಬೈಲ್ನಿಂದಾದರೂ ಅದು ಸುಟ್ಟೋಗ್ಬಾರ್ದು ಅಂತ ಇಲ್ಲ, ಬ್ಲಾಸ್ಟ್ ಆಗಬಾರ್ದು ಬ್ಯಾಟ್ರಿ ಅಂತ ಇಲ್ಲ. ಅದೇ ಥರ ಏನೂ ಆಗಬಹುದು. ಆದ್ದರಿಂದ ಸೊ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರೋದ್ರಿಂದ ಬೆಂಕಿ ಅವಘಡಗಳು, ಮನೆಯಲ್ಲಿ ಎಣ್ಣೆಯಲ್ಲಿ ಏನೋ ಕರೀತಾ ಇದ್ದಾರೆ, ಎಣ್ಣೆ ಪದ ಏನೋ ಮಾಗ್ತಾ ಇದೆ, ಬೆಂಕಿ ಅಡುಗೆ ಮನೆಗೆ ಅನಿವಾರ್ಯ, ನೀವೇ ಅಡುಗೆ ಮಾಡಬೇಕು ಅಂದರೆ ಮಾತ್ರ ಹೋಗಿ. ಆವಾಗಲೂ ಎಚ್ಚರಿಕೆಯಿಂದ ಇಡಿ. ರಾತ್ರಿ ಗ್ಯಾಸ್ ಕರೆಕ್ಟಾಗಿ ಆಫ್ ಮಾಡಿದ್ದೀವ ಅಂತ ಚೆಕ್ ಮಾಡ್ಕೊಳ್ಳಿ, ಸ್ವಿಚ್ಸ್ಗೆಲ್ಲ ಕರೆಕ್ಟಾಗಿ ಆಫ್ ಆಗಿದೆ ಚೆಕ್ ಮಾಡ್ಕೊಳ್ಳಿ. ಆಗದೆ ಅಥವಾ ಎಲ್ಲಿ ಬೆಂಕಿ ಅವಘಡ ಆಗುವ ಸಾಧ್ಯತೆ ಇದೆ ಅದೆಲ್ಲ ಕಡೆ ಎಚ್ಚರಿಕೆಯಿಂದ ಇರಿ. ಅಥವಾ ಎಲೆಕ್ಟ್ರಿಕ್ ಆ್ಯಂಡ್ ಎಲೆಕ್ಟ್ರಾನಿಕ್ ವಸ್ತುಗಳ ಬಗ್ಗೆ ಜಾಗ್ರತೆಯನ್ನು ವಹಿಸಿ, ಕರೆಕ್ಟಾಗಿ ಕರೆಂಟ್ ಎಲ್ಲ ಆಫ್ ಮಾಡಿದ್ದೀವ, ಸ್ವಿಚ್ ಆನ್ ಮಾಡಿದ್ದೆಲ್ಲ ನೋಡ್ಕೊಳ್ಳಿ. ಆಯ್ತಲ್ವಾ, ಇಲ್ಲಿ ಬಹಳ ಮುಖ್ಯವಾಗಿ ಎಲೆಕ್ಟ್ರಿಕ್ ವಸ್ತುಗಳು, ಎಲೆಕ್ಟ್ರಾನಿಕ್ ವಿದ್ಯುತ್ ಉಪಕರಣಗಳಿಂದ ನಿಮಗೆ ಅವಘಡಗಳು, ಬೆಂಕಿ ಅವಘಡಗಳು ಇದೆಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಆದ್ದರಿಂದ ಯಾವುದೇ ಇದರಲ್ಲಿ ಬಹಳ ಕೇರ್ಫುಲ್ ಆಗಿರಿ. ನಿಮ್ಮ ರಕ್ಷಣೆ ಬಹಳ ಮುಖ್ಯ. ಅಘೋರಾಸ್ತ್ರ ಹೋಮ ಸಹಿತವಾಗಿ ಕುಜಶಾಂತಿ ಇತ್ಯಾದಿ ಹೋಮಗಳು ಮಾಡಬೇಕಾಗುತ್ತೆ. ಅದನ್ನು ನಾವು ಮಾಡ್ತೇವೆ 1ನೇ ತಾರೀಕು. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಮನೆ ನೀವು ಎಲ್ಲ ರಕ್ಷಣೆಯಿಂದ ಇರಲಿ. ಆದ್ದರಿಂದ ಈ ಅಷ್ಟದಿಗ್ಬಂಧನ ಮಹಾವಾಸ್ತು ಯಂತ್ರ ಏನಿದೆ ಇದು, ಈ ಒಂದು ನೇತಾಕುವಿಕೆ ಇದೆ ಅಷ್ಟೇ. ಜಸ್ಟ್ ನೇತಾಕಿದ್ರೆ ಆಯ್ತು ಅಷ್ಟೇ. ಇದನ್ನು ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಎನರ್ಜೈಸ್ ಎಲ್ಲ ನಾವು ಮಾಡಿರ್ತೀವಿ. ಜಸ್ಟ್ ಇದನ್ನು ನೇತಾಕ್ರೆ ಸಾಕು, ಆಯಿತಾ. ಒಳ್ಳೇದಾಗಲಿ. ಸಂಕಲ್ಪ ಸೇವೆಗೆ ಸೋಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ನಿಮ್ಮ ಡೀಟೇಲ್ಸ್ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇನ್ನು ಶುಭ ವಿಚಾರಗಳೇನು? 2 ಶುಭ ವಿಚಾರಗಳಿದೆ ಧನುರಾಶಿಯವರಿಗೆ. ಏನಪ್ಪ ಅಂದರೆ, ಶುಕ್ರ ಸಂಚಾರವನ್ನು ನೋಡಲಿಕ್ಕೆ ಹೋದಾಗ ಅನಿರೀಕ್ಷಿತ ಧನಾಗಮನ ಕಾಣ್ತಾ ಇದೆ. ನೀವು ಅಂದ್ಕೊಂಡೇ ಇರಲ್ಲ ಆ ರೀತಿಯಲ್ಲಿ ಎಲ್ಲೋ ಒಂದು ಕಡೆಯಿಂದ ಸಕ್ಕಂದು ದುಡ್ಡು ಬರುತ್ತೆ ಅಂತ ಕಾಣ್ತಾ ಇದೆ. ಆದರೆ ಆ ದುಡ್ಡನ್ನು ವ್ಯರ್ಥ ಮಾಡ್ತೀರಿ ಅಂತಲೂ ನಾನು ಮೊದಲನೇ ಪಾಯಿಂಟಲ್ಲೇ ಎಚ್ಚರಿಕೆಯನ್ನು ಕೊಟ್ಟೆ. ನೀವು ಸುಮ್ಮನೆ ಸಿಕ್ಕಾಡೆ ಖರ್ಚು ಮಾಡಿಬಿಡ್ತೀರಾ, ಏನೂ ಯೋಚನೆ ಮಾಡಲ್ಲ, ದುಡ್ಡು ಬೇಕಾಗಿತ್ತಾ, ದುಡ್ಡು ಇದೆಯಾ ಏನು ಅಂತ ಯೋಚನೆ ಮಾಡಲ್ಲ, ಸುಖ ಸುಮ್ಮನೆ ಎಲ್ಲ ಖರ್ಚು ಮಾಡಿಬಿಡ್ತಾ ಇದ್ದೀರಾ ಅಂತ ದುಡ್ಡು ಖರ್ಚಿನ ಬಗ್ಗೆನೇ ಎಚ್ಚರಿಕೆ ವಹಿಸಿ. ಎಟ್ ದಿ ಸೇಮ್ ಟೈಮ್ ಶುಭ ವಿಚಾರ ಏನಪ್ಪ ಅಂದರೆ, ಅನಿರೀಕ್ಷಿತವಾಗಿ ಒಂದಿಷ್ಟು ದುಡ್ಡು ಬರ್ತದೆ ಅಂತ. ನಿಮಗೆ ಬರಬೇಕಾದಂತಹ ಹಣವೇ ಆಗಿರ್ತದೆ, ಬರ್ತದೆ ಖಂಡಿತವಾಗಿ. ನೀವು ಅಂದ್ಕೊಂಡಿರಲ್ಲ, ಆಸೆ ಬಿಟ್ಟುಬಿಡ್ತೀರ, ಅಯ್ಯೋ ಈ ದುಡ್ಡು ಬರಲ್ಲ ಬಿಡಪ್ಪ, ಹೋಗಿ ಸುಮ್ಮನೆ ವೇಸ್ಟ್ ಇದು ಅಂತ ಅಂದ್ಕೊಂಡ್ಬಿಟ್ಟಿರ್ತೀರ.
ಆದರೂ ಅನಿರೀಕ್ಷಿತವಾಗಿ ನಿಮಗೆ ಧನಾಗಮನ ಸಾಧ್ಯತೆ ಚೆನ್ನಾಗಿ ಇದೆ. ಧನಾಧಿಪತಿ ನಿಮಗೆ ಶನೇಶ್ವರ, ಶನಿಶಾಂತಿ ಆಗಬೇಕು. 7:30 ಬಿಡುಗಡೆ ಟೈಮಲ್ಲಿ ಇದ್ದೀರಾ ನೀವು. ರವಿ ಶನಿಯ ಸಂಯೋಗ ಉತ್ತಮ ಅಲ್ಲ, ರವಿಶಾಂತಿನೂ ಆಗಬೇಕು. ಶುಕ್ರ ನಿಮಗೆ ಷಷ್ಠ್ಯಾಧಿಪತಿ, ಸೊ ಅದರಿಂದ ಶುಕ್ರನು ಒಂದು ಲಾಭಾಧಿಪತಿ, ಹೌದು ಶುಕ್ರನು ಆರಾಧನೆ. ಈ ಎಲ್ಲ ಗುರು ಶಾಂತಿ, ಶನಿಶಾಂತಿ, ವಿಶೇಷವಾಗಿ ನಿಮಗೆ ಈಗೊಂದು ನವಗ್ರಹ ಶಾಂತಿ ಹೋಮಗಳು, ಮಹಾವಾಸ್ತು ಹೋಮ, ಶತ್ರು ನಿಗ್ರಹ ವಾರಾಹಿ ಹೋಮ, ಮಹಾ ಏನು ಅಘೋರಾಸ್ತ್ರ ಹೋಮ, ಮಹಾಮೃತ್ಯುಂಜಯ ಹೋಮ, ಎಲ್ಲ ಹೋಮಗಳು ಆಗ್ತಾ ಇದೆ. 1 ತಾರೀಕು ಫೆಬ್ರವರಿ 1 ತಾರೀಕು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಇಡೀ ಹೋಮ ನೀವು ಲೈವ್ ನೋಡ್ತೀರ, ಪ್ರಸಾದ ನಿಮಗೆ ಪೋಸ್ಟ್ ಮೂಲಕ ಬರಲಿದೆ. ಒಳ್ಳೆಯದಾಗಲಿ. ಇನ್ನು ಎರಡನೇ ಶುಭ ವಿಚಾರ ಏನಪ್ಪ ನಿಮಗೆ ಅಂತಂದರೆ, ಫೆಬ್ರವರಿಯ ಕೊನೆಯ ಭಾಗದಲ್ಲಿ, ಕೊನೆಯ 2 ವಾರಗಳು ಅಂದರೆ ಫೆಬ್ರವರಿ ಅರ್ಧ ತಿಂಗಳು ಕಳೆದ ನಂತರ ನೋಡಲಿಕ್ಕೆ ಹೋದರೆ ಶುಭ ಕಾರ್ಯಗಳು ನಡೆಯಲಿದೆ. ಅದು ನಿಮ್ಮದೇ ನೇತೃತ್ವದಲ್ಲಿ ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಕಂಡು ಬರ್ತಾ ಇದೆ. ನಿಮ್ಮದೇ ಯಾವುದೋ ಮನೆಯಲ್ಲಿ ಇನ್ನೊಳಪ್ಪ ನಿಮ್ಮದೇ ಜವಾಬ್ದಾರಿ ನೀವೇ ಮಾಡಬೇಕು. ಇವಾಗ ನೀವೇ ಈಗ ಕುಟುಂಬದ ಪ್ರಮುಖರೇ ನೀವು ಅಂತಂದರೆ ಇನ್ನೂ ಒಳ್ಳೆಯದೇ. ಸೊ ಅದು ಮಾಡಬೇಕಾದ ಕರ್ತವ್ಯವು ನಿಮ್ಮದೇ ಆಗಿರ್ತದೆ. ಇಲ್ಲಾಂದರೆ ನಿಮ್ಮ ಜವಾಬ್ದಾರಿಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಶುಭ ಕಾರ್ಯಗಳು, ಗೃಹಪ್ರವೇಶ ಆಗಬೇಕು, ನಿಂತೋಗಿತ್ತು ಅದು ಯಾವಾಗ ಆಗುತ್ತಿಲ್ಲ. ಹಿಂದೆ ನೀವೇ ನಿಂತು ಮುಂದೆ ನಿಂತು ಗೃಹಪ್ರವೇಶ ಮಾಡಿದ್ರಿ, ನೀವೇ ಮುಂದೆ ನಿಂತು ಮಕ್ಕಳ ಮದುವೆ ಮಾಡಿದ್ರಿ, ನೀವೇ ಮುಂದೆ ನಿಂತು ಉಪನಯನ ಮಾಡಿದ್ರಿ, ನೀವೇ ಮುಂದೆ ನಿಂತು ಏನೋ ಒಂದು ಶುಭ ಕಾರ್ಯಗಳು, ನಿಮ್ಮ ನೇತೃತ್ವದಲ್ಲಿ ಶುಭ ಕಾರ್ಯಗಳು ನಡೆಯಲಿದೆ. ಮದುವೆ, ಮುಂಜಿ ಇತ್ಯಾದಿ ಏನೋ ಗೃಹಪ್ರವೇಶ, ಎಲ್ಲ ಶುಭ ಕಾರ್ಯಗಳು ನಡೆಯಲಿದೆ ನಿಮ್ಮ ನೇತೃತ್ವದಲ್ಲಿ ಅಂತ ಕಂಡು ಬರ್ತಾ ಇದೆ. ಒಳ್ಳೆಯದಾಗಲಿ. ಮಾಘ ಮಾಸದಲ್ಲಿ ನಿಮಗೆ ಶುಭವಾಗಲಿ. ಮಾಘ ಮಾಸದಲ್ಲಿ ನಿಮಗೆ ನಿಮ್ಮ ನೇತೃತ್ವದಲ್ಲಿ ಒಂದಿಷ್ಟು ಶುಭ ಕಾರ್ಯಗಳಾಗಲಿ, ಒಳ್ಳೆಯದೇನೆ ಗೊತ್ತಲ್ವಾ. ಸೊ ಯಾವುದೋ ಶುಭ ಕಾರ್ಯಗಳು ನಿಂತೋಗಿದ್ವು ಅಂದರೆ ನೀವೇ ಮುಂದಿಂತ್ಕೊಂಡು ಬಂದರೂ ಕೂಡ ಆಗುತ್ತೆ ಅಂತ ಅರ್ಥ. ಸೊ ಆದ್ದರಿಂದ ಆಗಲಿ. ಅನ್ನು ಈ ವಿವಾಹದ ವಿಚಾರದಲ್ಲಿ ಈಗ ನೀವೇ ಧನುರಾಶಿಯವರು, ಅವಿವಾಹಿತರು ವಿವಾಹ ಆಗಬೇಕು ಅಂತಂದರೆ ಆಗಲಿ, ಅಥವಾ ನಿಮಗೆ ನಿಮಗೆಲ್ಲ ವಿವಾಹ ಆಗಿದೆ, ಮನೆಯಲ್ಲಿ ಯಾರಿಗೂ ವಿವಾಹ ಆಗಿಲ್ಲ, ವಿವಾಹ ಆಗಬೇಕು ಅಂತಂದರೆ ಈ ವಿವಾಹ ಸಂಬಂಧಿತ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಯೋಗ, ವಿವಾಹಿತರಿಗೆ ಸುಖ ದಾಂಪತ್ಯ ಜೀವನ ನಿರ್ವಹಣ ಯೋಗ, ಇದೆರಡನ್ನೂ ಕೊಡ್ತಕ್ಕಂತಹ ಸ್ವಯಂವರ ಪಾರ್ವತಿ ಹೋಮವನ್ನು ನಾವು ಈ ಅಮಾವಾಸ್ಯೆ 1 ತಾರೀಕು ಮಾಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಡೋಕ್ಕೆ ಮರಿಬೇಡಿ. ಅಥವಾ ಯಾರಿಗೆ ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗಬೇಕು ಅವರ ಹೆಸರು ಸಂಕಲ್ಪ ಸೇವೆ ಕೊಡಿ. ಅವರಿಗೆ ಬೇಗ ಶೀಘ್ರವಾಗಿ ಅನುರೂಪ ವಧು ಅಥವಾ ವರ ಏನು ಸಿಗಬೇಕು ಅದು ಸಿಕ್ಕು ವಿವಾಹ ಸಿದ್ಧಿ ಆಗಲಿ. ಸೊ ಇಷ್ಟೆಲ್ಲ ಹೋಮಗಳು, ಅಘೋರಾಸ್ತ್ರ ಹೋಮ, ಮಹಾವಾಸ್ತು ಶಾಂತಿ ಹೋಮ, ಶತ್ರು ನಿಗ್ರಹ ವಾರಾಹಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಮಹಾಮೃತ್ಯುಂಜಯ ಹೋಮ, ಗುರು ಶಾಂತಿ, ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳೆಲ್ಲದೂ ಸಹ ಫೆಬ್ರವರಿ 1 ತಾರೀಕು ಅಮಾವಾಸ್ಯ ದಿವಸ ಮಾಡ್ತಾ ಇದ್ದೇವೆ ನಮ್ಮ ಯಾಗಶಾಲೆಯಲ್ಲಿ. ಲೈವ್ ಇರುತ್ತೆ ಹೋಮ, ಇಡೀ ಹೋಮ ನೀವು ಲೈವ್ ನೋಡ್ಬೋದು. ಲೈವಲ್ಲೇ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ಬೋದು. ಅದು ಪ್ರಸಾದ ಸ್ವರೂಪವಾಗಿ ನಿಮಗೆ ಅಷ್ಟದಿಗ್ಬಂಧನ ಮಹಾವಾಸ್ತು ಯಂತ್ರವನ್ನು ನಿಮಗೆಲ್ಲರಿಗೂ ಸಹ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಇದನ್ನು ಜಸ್ಟ್ ನೇತು ಹಾಕಿದ್ರೆ ಸಾಕು, ನಿಮ್ಮ ಮನೆಯ ಒಳಗಡೆ ವಾಸ್ತು ಭಾಗದಲ್ಲಿ ಇದನ್ನು ನೇತು ಹಾಕಿದ್ರೆ ಸಾಕು. ಏನು ವಿಶೇಷವಾದಂತಹ ಯಾವುದೇ ಇದು ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಒಳ್ಳೆಯದಾಗಲಿ. ಸಂಕಲ್ಪ ಸೇವೆಗೆ ಸಡೋರು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಧನುರಾಶಿ ನಿಮ್ಮ ರಾಶಿಯಾಗಿ ನಿಮ್ಮ ವಿಳಾಸನ್ನು ವಾಟ್ಸಪ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ದಿನದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.